ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮ ಮಂಗಳೂರು ಇದರ 201ನೇ ಮಂಡಳಿ ಸಭೆ ಶುಕ್ರವಾರದಂದು ನಿಗಮದ ಅಧ್ಯಕ್ಷರಾಗಿರುವಂತ ಶ್ರೀಮತಿ ಮಮತಾ ಡಿಎಸ್ ಗಟ್ಟಿಯವರ ಅಧ್ಯಕ್ಷತೆಯಲ್ಲಿ ನೂತನ ಕಚೇರಿಯ ಕಚೇರಿ ಸಭಾಂಗಣದಲ್ಲಿ ನಡೆಯಿತು. ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿದ ಕೆಲವೇ ಕ್ಷಣಗಳಲ್ಲಿ ಮಮತಾ ಗಟ್ಟಿಯವರು ಇಲಾಖೆಯಲ್ಲಿ ಭರ್ಜರಿ ಸರ್ಜರಿಗೆ ಮುಂದಾಗಿದ್ದಾರೆ. ನಿಗಮದ 65 ಮಂದಿ ಕ್ಷೇತ್ರೀಯ ಸಿಬ್ಬಂದಿಗಳಿಗೆ ಹಾಗೂ ವಾಹನ ಚಾಲಕ ವರ್ಗದವರಿಗೆ ಕಠಿಣ ಸಂದರ್ಭಗಳಲ್ಲಿ ಕೂಡ ಉತ್ತಮವಾದ ಸೇವೆಯನ್ನು ನೀಡಿರುವುದನ್ನು ಗಮನಿಸಿ ಅವರ ಕರ್ತವ್ಯಕ್ಕೆ ಸಹಕಾರಿಯಾಗುವಂತೆ ಶೂಗಳನ್ನು ವಿತರಿಸುವುದೆಂದು ನಿಗಮದ 199ನೇ ಮಂಡಳಿ ಸಭೆಯಲ್ಲಿ ತೆಗೆದುಕೊಂಡ ತೀರ್ಮಾನದಂತೆ ತಾರೀಕು 15 ರ ಶುಕ್ರವಾರದಂದು ನಿಗಮದ ಅಧ್ಯಕ್ಷರಾದ ಶ್ರೀಮತಿ ಮಮತಾ ಡಿಎಸ್ ಗಟ್ಟಿಯವರು ಸಾಂಕೇತಿಕವಾಗಿ ನಿಗಮದ ಕ್ಷೇತ್ರೀಯ ಸಿಬ್ಬಂದಿಗಳಿಗೆ ಹಾಗೂ ವಾಹನ ಚಾಲಕ ವರ್ಗದವರಿಗೆ ಶೂಗಳನ್ನು ವಿತರಿಸಿದರು. ತುಳು ಸಾಹಿತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾದ ಎಸ್ಸಿ ಭಂಡಾರಿ, ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ಕಮಲಕ್ಕೆ ಮತ್ತು ನಿಗಮದ ನಿರ್ದೇಶಕರಾದ ಡಾ ಸಿ ಸುನೀಲ್ ಇವರು ಈ ಸಂದರ್ಭ ಉಪಸ್ಥಿತರಿದ್ದರು.